ನಮಸ್ತೆ ಫ್ರೆಂಡ್ಸ್, ತರ್ಸರ್ತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಇನ್ನೊಂದು ವಿಡಿಯೋ ಮಲ್ಲಾಳಿ ಜಲಪಾತದ ಬಗ್ಗೆ. ಈ ಮಲ್ಲಾಳಿ ಜಲಪಾತ ಇರುವಂಥದ್ದು ಕೊಡಗು ಜಿಲ್ಲೆ ಸೋಮವಾರಪೇಟೆಯಿಂದ ಒಂದು 26 ಕಿಲೋಮೀಟರ್ ದೂರದಲ್ಲಿ, ಹಾಗೂ ಬಿಸಿಲೆಘಾಟಿಂದ ಒಂದು 33 ಕಿಲೋಮೀಟರ್ ದೂರದಲ್ಲಿದೆ. ಈ ಪ್ಲೇಸ್ ನೋಡಲಿಕ್ಕೆ ಮಳೆಗಾಲದಲ್ಲಿ ಅತಿ ಉತ್ತಮ, ಯಾಕಂದರೆ ನೀರು ತುಂಬ ಇರ್ತದೆ. ಅಂದರೆ ಇದು ಪುಷ್ಪಗಿರಿ ಬೆಟ್ಟದಿಂದ ಸೀದಾ ಡೈರೆಕ್ಟಾಗಿ ಅರಬ್ಬಿ ಸಮುದ್ರಕ್ಕೆ ಹೋಗುವಂಥ ಜಲಪಾತ. ಅಲ್ಲಿಂದ ಅಂದರೆ ಆ ನೀರು ಕೂಡ ಸೀದಾ ಅರಬ್ಬಿ ಸಮುದ್ರಕ್ಕೆ ಹೋಗಿ ಸೇರ್ತದೆ. ಈ ಪ್ಲೇಸ್ ಅಂದರೆ ಈ ಜಲಪಾತಕ್ಕೆ ಹೋಗಬೇಕಂತ ಇದ್ದರೆ ವೆಹಿಕಲ್ ಮೂಲಕ ಹೋಗ್ಬೋದು, ಬಟ್ ಸ್ವಲ್ಪ ರೋಡ್ ಕಂಜೆಸ್ಟೆಡ್ ಇರ್ತದೆ. ಬರುವಂಥ ಟೂರಿಸ್ಟ್ ಅವರು ಸ್ವಲ್ಪ ಕೇರ್ಫುಲ್ ಆಗಿ ಡ್ರೈವ್ ಮಾಡಿಕೊಂಡು, ಅಂದರೆ ಎರಡು ಗಾಡಿ ಬಂದರೆ ಒಂದು ಗಾಡಿಗೆ ಸೈಡ್ ಕೊಡೋ ಜಾಗ ಇದ್ದಾಗ ಅಲ್ಲಿ ಸೈಡ್ ಕೊಟ್ಟು ಇನ್ನೊಂದು ಗಾಡಿಗೆ ಹೋಗಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಸ್ವಲ್ಪ ನಿಧಾನಕ್ಕೆ ಅಲ್ಲಿ ಡ್ರೈವ್ ಮಾಡ್ಕೊಂಡು ಹೋದರೆ ಒಳ್ಳೆಯದು, ಯಾಕಂದರೆ ಇಲ್ಲಿ ಕೂಡ ಅಷ್ಟೇ ಜಾಸ್ತಿ ಮಳೆ ಬರ್ತದೆ. ಮಳೆ ಬಂದಾಗ ಇಬ್ಬನಿ ಅಂತೂ ಕಾಮನ್, ಅಂದರೆ ಮುಂದುಗಡೆ ಬರುವಂಥ ಗಾಡಿ ಮತ್ತು ಪ್ಲೇಸ್ಗಳಂತ ಕಾಣೋದಿಲ್ಲ. ಹಾಗೂ ಸ್ವಲ್ಪ ಹಳ್ಳಿಯವರೆಲ್ಲ ಅಲ್ಲೆಲ್ಲ ಓಡಾಡ್ತಿರ್ತಾರೆ, ಸ್ವಲ್ಪ ಕೇರ್ಫುಲ್ಲಾಗಿ ಡ್ರೈವ್ ಮಾಡ್ಕೊಂಡು ಹೋಗಿ, ಅದು ಅತಿ ಉತ್ತಮ. ಇಲ್ಲಿಂದ ಅಲ್ಲಿ ಅಂದರೆ ಮಲ್ಲಾಳಿ ಜಲಪಾತದ ಹತ್ತಿರ ಒಂದು ಪಾರ್ಕಿಂಗ್ ಹೋದ ನಂತರ ಅಲ್ಲಿಂದ ಒಂದು 250-300 ಸ್ಟೆಪ್ಸ್ ಇರ್ತದೆ ಮಲ್ಲಾಳಿ ಜಲಪಾತಕ್ಕೆ ಹೋಗಲಿಕ್ಕೆ. ನೀವು ಅರ್ಧ ಅಂದರೆ ಅಲ್ಲಿ ಹೋಗ್ಲಿಕ್ಕೆ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಅಲ್ಲಿ ತನಕ ಒಂದು ಕಾಂಕ್ರೀಟಿಂದ ಮಾಡಿದ ಸ್ಟೆಪ್ಸ್ ಇದೆ. ಒಂದು ಅರ್ಧ ದೂರ ಹೋದ್ಕೊಳ್ಳೆ ಅಂದರೆ ಅದು ಜಲಪಾತದ ಸೌಂಡು, ಮತ್ತು ಅರ್ಧ ದೂರ ಹೋದ್ಕೊಳ್ಳೆ ಆ ನೀರು ಬೀಳುವ ಫೋರ್ಸಿಗೆ ಮಳೆ ಬಾರದಿದ್ರು ಕೂಡ ಮಳೆ ಬಂದಾಗೆ ಒಂದು ತುಂತುರು ಹನಿ ಬರ್ತಾ ಇರ್ತದೆ. ಹತ್ರ ಹತ್ರ ಹೋಗುವಾಗ ಸ್ವಲ್ಪ ಕೊಡೆ ರೈನ್ಕೋಟ್ ಎಲ್ಲ ಇದ್ರೆ ಒಳ್ಳೆಯದು, ಯಾಕಂದರೆ ಹತ್ರ ಹೋಗಲಿಕ್ಕೆ ಒಂದು ತುಂಬ ದೂರದಲ್ಲೇ ಅದು ಜಲಪಾತ ಕಾಣ್ತಾ ಇರ್ತದೆ. ಹತ್ರ ಹೋದ ಕೂಡಲೇ ಅದು ನೀರು ಬೀಳೋ ಇದಕ್ಕೆ ಮೈಯೆಲ್ಲ ಒದ್ದೆ ಆಗ್ತದೆ. ಸೊ ಕೊಡೆ ಅಥವಾ ರೈನ್ಕೋಟ್ ಹಿಡ್ಕೊಂಡು ಹೋದರೆ ತುಂಬ ಒಳ್ಳೆಯದು. ಮತ್ತು ತುಂಬ ಜಾಗ್ರತೆಯಿಂದ ಹೋಗಿ, ಅಂದರೆ ಜಾರುವಂಥದ್ದೇನು ಇದಿಲ್ಲ, ಆದರೂ ತುಂಬ ಕೇರ್ಫುಲ್ಲಾಗಿ ಹೋದರೆ ತುಂಬ ಒಳ್ಳೆಯದು. ಹತ್ತಿರ ಹೋಗ್ಲಿಕ್ಕಂತೂ ಆಗೋದೇ ಇಲ್ಲ, ದೂರದಿಂದ ವ್ಯೂ ಮಾಡಿಕೊಂಡು ಬರಬೇಕು. ತುಂಬ ಕೇರ್ಫುಲ್ಲಾಗಿ ಡ್ರೈವ್ ಮಾಡ್ಕೊಂಡು ಹೋಗಿ, ತುಂಬ ಕೇರ್ಫುಲ್ಲಾಗಿ ಹೋಗಿ, ಒಂದು ಸೂಪರ್ ಆದ ಇದು ಜಲಪಾತ ಇದು, ಒಮ್ಮೆ ನೋಡಿ. ಹಾಗೂ ಈ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು. ಇವತ್ತಿನ ನಮ್ಮ ಪಯಣ ಮಲ್ಲಾಳ್ಳಿ ಫಾಲ್ಸಿಗೆ. ಮಲ್ಲಾಳ್ಳಿ ಫಾಲ್ಸ್ ಡೌನ್ ಪಾರ್ಕಿಂಗಿಂದ ಡೌನ್ ಹೋಗಲಿಕ್ಕೆ ಹತ್ತಿರ 600 ಸ್ಟೆಪ್ಸ್ ಇದೆಯಂತೆ. ಒಂದು ಸ್ಟೆಪ್ ಇಲ್ಲಿಗೆ ಸ್ಟಾರ್ಟ್ ಮಾಡಿದ್ದೇನೆ. ನೋಡೋ ಕೆಳಗೆ ಹೋಗಿ ವ್ಯೂ ಹೇಗೆ ಇರ್ತದೆ ಅಂತ. ಯಾರನ್ನ ಬಳ್ಳಿ ಕಟ್ಟಿ ಹೇಳ್ತಾ ಬರ್ತಾರೆ. ವಾಲ್ಸಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಷ್ಟು ದೂರದಲ್ಲಿ ಈಗ ಮಳೆ ಥರ ಬರ್ತಾ ಇದೆ. ಹತ್ರ ಹೋದರೆ ಮೈಯಲ್ಲಿ ಸಂಜೆ ಆಗುತ್ತೆ, ಅದಕ್ಕೆ ಕಾಣಿಸಿದೆ. ನೋಡ್ಬೇಕೀಗ ಹೊಡೆ ಉಂಟು, ಹತ್ರ ಹೋಗ್ಬೋದಾ ಇಲ್ಲ ಅಂತ ಗೊತ್ತಿಲ್ಲ. ಸ್ವಲ್ಪ ಇಲ್ಲಿ ಕರ್ಕೊಂಡು ಬ್ರೇಕ್ ಕೊಟ್ಟಿದೆ, ನೋಡೋ ಮುಂದೆ. ಇಲ್ಲಿ ಮಾತ್ರ ಮಳೆ ಬರ್ತಾ ಇಲ್ಲ ಈಗ. ನೀರಂತೂ ಬೀಳ್ತಾ ಇದೆ, ಒಂದು ಬೇ ಇದೆ ಕೊಡಿ ಕೈ ಹೆಂಗಿತ್ತಲ್ಲ ಎಂತ ಪಿಕ್ಕ ಪೊಟನ ಹೆಂಗೆ. ಇನ್ನಾದ್ರೆ ಚಂಡಿ ಸಾಕು, ಇನ್ನು ಸಾಕು.
ಇಳಿಯುವಾಗ ಡೌನ್ ಈಸಿಯಾಗಿ ಕೆಳಗೆ ನಡ್ಕೊಂಡು ಹೋಗ್ಬೋದು, ಆದರೆ ಮೇಲೆ ಬರುವಾಗ ತುಂಬ ಸುಸ್ತಾಗ್ತದೆ, ಹೆಚ್ಚಿನವ್ರು ಹಿಡ್ಕೊಂಡಿದ್ದಾರೆ ನಮ್ಮ ಟೀಮಂದ್ರೆ. ಓಕೆ, ಅದೇ ಮೇಲೆ ಸ್ಟೆಪ್ಪಲ್ಲಿ ಮೇಲೆ ಬರುವಾಗ ಜಾಸ್ತಿ ಮಾತಾಡಬಾರ್ದು, ಜಾಸ್ತಿ ಪ್ರೀತ್ ಮಾಡಬಾರ್ದು, ಒಂದೇ ಸಮನೆ ನಡ್ಕೊಂಡು ಹೋಗ್ತಾ ಇದ್ದೆ. ಮೇಲೆ ಬರ್ತೇವೆ.